ಮರ್ಸಿಡಿಸ್-ಬೆನ್ಸ್ ಕಂಪನಿಯು ದೇಶೀಯ ಮಾರುಕಟ್ಟೆಯಲ್ಲಿ ತನ್ನ ಇಕ್ಯೂಸಿ 400 ಎಲೆಕ್ಟ್ರಿಕ್ ಎಸ್ಯುವಿಯನ್ನು ಬಿಡುಗಡೆಗೊಳಿಸಿದೆ. ಈ ಎಲೆಕ್ಟ್ರಿಕ್ ಎಸ್ಯುವಿಯ ಬೆಲೆ ಭಾರತದ ಎಕ್ಸ್ಶೋರೂಮ್ ದರದಂತೆ 99,30,000 ರೂಪಾಯಿಗಳಾಗಿದೆ. ಇತ್ತೀಚೆಗೆ ನಾವು ಇಕ್ಯೂಸಿ 400 ಎಸ್ಯುವಿಯನ್ನು ಚಾಲನೆ ಮಾಡಿದ್ದೆವು. ಈ ಎಸ್ಯುವಿಯ ರಿವ್ಯೂವನ್ನು ಈ ವಿಡಿಯೋದಲ್ಲಿ ನೋಡೋಣ. ಮೊದಲ ನೋಟದಲ್ಲಿ ಇಕ್ಯೂಸಿಯು ಕಂಪನಿಯ ಜಿಎಲ್ಸಿ ಮಾದರಿಯಂತೆ ಕಾಣುತ್ತದೆ. ಈ ಎಸ್ಯುವಿಯ ಮುಂಭಾಗದಲ್ಲಿ ಬ್ಲೂ ಅಸೆಂಟ್ನಲ್ಲಿರುವ ಎಲ್ಇಡಿ ಹೆಡ್ಲೈಟ್ಗಳನ್ನು ನೀಡಲಾಗಿದೆ. ಈ ಎಸ್ಯುವಿಯ ಮುಂಭಾಗದಲ್ಲಿರುವ ಗ್ರಿಲ್ ಸುತ್ತಲೂ ಸಾಕಷ್ಟು ಪ್ರಮಾಣದ ಕ್ರೋಮ್ ಅಂಶವನ್ನು ನೀಡಲಾಗಿದೆ. ಕ್ರೋಮ್ ಅಸೆಂಟ್ಗಳ ಜೊತೆಗೆ ಈ ಎಸ್ಯುವಿಯು ಪಿಯಾನೊ ಬ್ಲಾಕ್ ಟ್ರಿಮ್ಗಳನ್ನು ಸಹ ಹೊಂದಿದೆ. ಇನ್ನು ಬಂಪರ್ನ ಕೆಳಭಾಗದಲ್ಲಿ ಏರ್ ವೆಂಟ್ ಅನ್ನು ನೀಡಲಾಗಿದೆ. ಇನ್ನು ಈ ಎಸ್ಯುವಿಯ ಸೈಡ್ ಪ್ರೊಫೈಲ್ ಬಗ್ಗೆ ಹೇಳುವುದಾದರೆ, ಈ ಎಸ್ಯುವಿಯಲ್ಲಿ 20 ಇಂಚಿನ ದೊಡ್ಡ ಗಾತ್ರದ ಮಲ್ಟಿಸ್ಪೋಕ್ ಅಲಾಯ್ ವೀಲ್ಗಳನ್ನು ಅಳವಡಿಸಲಾಗಿದೆ. 10 ಸ್ಪೋಕುಗಳಲ್ಲಿ 5 ಸ್ಪೋಕುಗಳು ಕಪ್ಪು ಬಣ್ಣದ ಹೆಡ್ಲೈಟ್ಗಳಲ್ಲಿರುವ ಬ್ಲೂ ಅಸೆಂಟ್ ಅನ್ನು ಹೊಂದಿವೆ. ಈ ಎಸ್ಯುವಿಯಲ್ಲಿರುವ ORVM ಕಪ್ಪು ಬಣ್ಣವನ್ನು ಹೊಂದಿವೆ. ಮುಂಭಾಗದಲ್ಲಿರುವ ಫೆಂಡರ್ನ ಎರಡು ಬದಿಯಲ್ಲಿ ಇಕ್ಯೂಸಿ ಹಾಗೂ 1886 ಎಂಬ ಬ್ಯಾಚ್ಗಳನ್ನು ಅಳವಡಿಸಲಾಗಿದೆ. ಕಾರ್ಲ್ ಬೆನ್ಸ್ ರವರು 1886 ಜನವರಿಯಲ್ಲಿ ಮೊದಲ ಬೆನ್ಸ್ ಕಾರ್ ಅನ್ನು ತಯಾರಿಸಿದ ಕಾರಣಕ್ಕೆ ಈ ಮೊದಲ ಎಲೆಕ್ಟ್ರಿಕ್ ವಾಹನದಲ್ಲಿ 1886 ಎಂಬ ಬ್ಯಾಚ್ ಅನ್ನು ಅಳವಡಿಸಲಾಗಿದೆ. 1886 ಬ್ಯಾಚ್ ಅನ್ನು ಮುಂಭಾಗದಲ್ಲಿರುವ ಸೀಟಿನಲ್ಲಿಯೂ ಅಳವಡಿಸಲಾಗಿದೆ. ಇನ್ನು ಈ ಎಸ್ಯುವಿಯ ಹಿಂಭಾಗದಲ್ಲಿ ನಯವಾಗಿರುವ ಎಲ್ಇಡಿ ಟೈಲ್ ಲೈಟ್ ಅನ್ನು ನೀಡಲಾಗಿದೆ. ಇದರ ಜೊತೆಗೆ ಇಕ್ಯೂಸಿ 400 ಹಾಗೂ 4MATIC ಬ್ಯಾಚ್ಗಳನ್ನು ಅಳವಡಿಸಲಾಗಿದೆ. ಇಕ್ಯೂಸಿ 400 ಎಲೆಕ್ಟ್ರಿಕ್ ಎಸ್ಯುವಿಯು ವಿಶಾಲವಾದ ಕ್ಯಾಬಿನ್ ಹಾಗೂ ದೊಡ್ಡ ಪನೋರಾಮಿಕ್ ಸನ್ರೂಫ್ಗಳನ್ನು ಹೊಂದಿದೆ. ಇದರ ಜೊತೆಗೆ ಕಪ್ಪು ಬಣ್ಣದ ಡ್ಯಾಶ್ಬೋರ್ಡ್, ಕಾಪರ್ ಬಣ್ಣದ ಎಸಿ ವೆಂಟ್ಗಳನ್ನು ನೀಡಲಾಗಿದೆ. ಡ್ಯಾಶ್ಬೋರ್ಡ್ನ ಮಧ್ಯಭಾಗದಲ್ಲಿರುವ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಅನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಸಂಪೂರ್ಣ ಡಿಜಿಟಲ್ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ ಈ ಎಸ್ಯುವಿಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡುತ್ತದೆ. ಈ ಎಸ್ಯುವಿಯಲ್ಲಿರುವ ಇನ್ಫೋಟೈನ್ಮೆಂಟ್ ಸಿಸ್ಟಮ್, ಆಂಡ್ರಾಯ್ಡ್ ಆಟೋ, ಆಪಲ್ ಕಾರ್ಪ್ಲೇ ಹಾಗೂ ಮರ್ಸಿಡಿಸ್ ಬೆನ್ಸ್ ಕಂಪನಿಯ MBX ಟೆಕ್ನಾಲಜಿಯನ್ನು ಹೊಂದಿದೆ. ಇಕ್ಯೂಸಿ ಎಸ್ಯುವಿಯಲ್ಲಿ ಬರ್ಮಿಸ್ಟರ್ ಸರೌಂಡ್ ಸೌಂಡ್ ಸಿಸ್ಟಮ್ಗಳನ್ನು ಅಳವಡಿಸಲಾಗಿದೆ. ಈ ಎಸ್ಯುವಿಯಲ್ಲಿರುವ ಲೆದರ್ನಿಂದ ರ್ಯಾಪ್ ಮಾಡಲಾದ ಸ್ಟಿಯರಿಂಗ್ಗೆ ಹೆಚ್ಚು ಗ್ರಿಪ್ ಅನ್ನು ಹೊಂದಿದ್ದು ಇನ್ಫೋಟೈನ್ಮೆಂಟ್ ಸಿಸ್ಟಮ್ ಹಾಗೂ ಇನ್ಸ್ಟ್ರೂಮೆಂಟ್ ಕ್ಲಸ್ಟರ್ಗಳನ್ನು ಕಂಟ್ರೋಲ್ ಮಾಡುವ ಮೌಂಟೆಡ್ ಕಂಟ್ರೋಲ್ಗಳನ್ನು ಹೊಂದಿದೆ. ಈ ಸ್ಟಿಯರಿಂಗ್ ವೀಲ್ ಅನ್ನು ಟಿಲ್ಟ್ ಹಾಗೂ ಟೆಲಿಸ್ಕೋಪಿಕ್ಗಳಿಗೆ ಎಲೆಕ್ಟ್ರಾನಿಕ್ ಆಗಿ ಅಡ್ಜಸ್ಟ್ ಮಾಡಬಹುದು. ಡಾರ್ಕ್ ಬ್ಲೂ ಹಾಗೂ ಕಪ್ಪು ಬಣ್ಣದ ಡ್ಯುಯಲ್ ಟೋನ್ನಲ್ಲಿರುವ ಸೀಟುಗಳು ಹೆಚ್ಚು ಆರಾಮದಾಯಕವಾಗಿವೆ. ಚಾಲಕ ಹಾಗೂ ಸಹಚಾಲಕರು ಮೆಮೊರಿ ಫಂಕ್ಷನ್ ಹೊಂದಿರುವ ಎಲೆಕ್ಟ್ರಾನಿಕ್ ಆಗಿ ಅಡ್ಜಸ್ಟ್ ಮಾಡಬಹುದಾದ ಸೀಟುಗಳನ್ನು ಪಡೆಯುತ್ತಾರೆ. ಎರಡನೇ ಸಾಲಿನಲ್ಲಿ ಇಬ್ಬರು ಪ್ರಯಾಣಿಕರು ಆರಾಮವಾಗಿ ಕೂರಬಹುದು. ಫ್ರಂಟ್ ಸೀಟ್ಗಳ ಹಿಂಭಾಗದಲ್ಲಿ ಚಾರ್ಜಿಂಗ್ ಸಾಕೆಟ್ ಹಾಗೂ ಕೋಟ್ ಆ್ಯಂಗರ್ಗಳನ್ನು ಇಡಲಾಗಿದೆ. ಇಕ್ಯೂಸಿ 400 ಎಸ್ಯುವಿಯು ಸುಮಾರು 500 ಲೀಟರ್ ಬೂಟ್ ಸ್ಪೇಸ್ ಅನ್ನು ಹೊಂದಿದೆ. ಮಧ್ಯದ ಸಾಲನ್ನು ಫೋಲ್ಡ್ ಮಾಡಿ ಹೆಚ್ಚಿನ ಸ್ಪೇಸ್ ಅನ್ನು ಪಡೆಯಬಹುದು. ಈ ಎಸ್ಯುವಿಯು ಎಲೆಕ್ಟ್ರಾನಿಕ್ ಬೂಟ್ ಲಿಡ್ ಅನ್ನು ಹೊಂದಿದೆ. ಇಕ್ಯೂಸಿ 400 ಎಸ್ಯುವಿಯಲ್ಲಿರುವ ಎರಡು ಎಲೆಕ್ಟ್ರಿಕ್ ಮೋಟರ್ಗಳನ್ನು 80 ಕಿಲೋವ್ಯಾಟ್ ಬ್ಯಾಟರಿ ಪ್ಯಾಕ್ಗೆ ಜೋಡಿಸಲಾಗಿದ್ದು ಈ ಎಸ್ಯುವಿಯ ಕೆಳಗೆ ಇರಿಸಲಾಗಿದೆ. ಈ ಎಲೆಕ್ಟ್ರಿಕ್ ಮೋಟರ್ 405 BHP ಪವರ್ ಹಾಗೂ 765 NM ಉತ್ಪಾದಿಸುತ್ತದೆ. ಈ ಬ್ಯಾಟರಿಯನ್ನು ಪೂರ್ತಿಯಾಗಿ ಚಾರ್ಜ್ ಮಾಡಿದ ನಂತರ ಈ ಎಸ್ಯುವಿಯು 470 ಕಿಲೋಮೀಟರ್ಗಳವರೆಗೆ ಚಲಿಸುತ್ತದೆ ಎಂದು ಮರ್ಸಿಡಿಸ್ ಕಂಪನಿ ಹೇಳಿಕೊಂಡಿದೆ. ಆದರೆ ವಾಸ್ತವವಾಗಿ ಈ ಎಸ್ಯುವಿಯು ಪೂರ್ತಿಯಾಗಿ ಚಾರ್ಜ್ ಆದ ನಂತರ 350 ಕಿಲೋಮೀಟರ್ಗಳವರೆಗೆ ಚಲಿಸುತ್ತದೆ. ಈ ಎಸ್ಯುವಿಯು 5.1 ಸೆಕೆಂಡ್ಗಳಲ್ಲಿ 0 ಇಂದ 100 ಕಿಲೋಮೀಟರ್ ವೇಗವನ್ನು ಆಕ್ಸಲರೇಟ್ ಮಾಡುತ್ತದೆ. ಈ ಎಲೆಕ್ಟ್ರಿಕ್ ಎಸ್ಯುವಿಯ ಟಾಪ್ ಸ್ಪೀಡ್ ಅನ್ನು 200 ಕಿಲೋಮೀಟರ್ಗಳಿಗೆ ಸೀಮಿತಗೊಳಿಸಲಾಗಿದೆ. ಈ ಎಸ್ಯುವಿಯು ರೀಜನರೇಟಿವ್ ಸೆಟ್ಟಿಂಗ್ ಅನ್ನು ಸ್ವಿಚ್ ಆಫ್ ಮಾಡುವ ಆಯ್ಕೆಯನ್ನು ಹೊಂದಿದೆ. ಇನ್ನು ಡ್ರೈವೇಬಿಲಿಟಿ ಬಗ್ಗೆ ಹೇಳುವುದಾದರೆ, ಈ ಎಸ್ಯುವಿಯಲ್ಲಿ ಟಾರ್ಕ್ ಪ್ರಮಾಣವು ಮನಸ್ಸಿಗೆ ತೃಪ್ತಿಯನ್ನು ನೀಡುತ್ತದೆ. ಇನ್ನು ಮೋಟರ್ಗಳು ನೇರವಾಗಿ ವೀಲ್ಗಳಿಗೆ ಕನೆಕ್ಟ್ ಆಗಿವೆ. ಈ ಎಸ್ಯುವಿಯು ಇಕೋ, ಕಂಫರ್ಟ್, ಡೈನಾಮಿಕ್ ಹಾಗೂ ಇಂಡಿವಿಜುವಲ್ ಎಂಬ 4 ಡ್ರೈವಿಂಗ್ ಮೋಡ್ಗಳನ್ನು ಹೊಂದಿದೆ. ಇಕೋ ಮೋಡ್ನಲ್ಲಿ ಥ್ರೋಟಲ್ ರೆಸ್ಪಾನ್ಸ್ ಹಾಗೂ ಸ್ಟಿಯರಿಂಗ್ ವೀಲ್ ಹಗುರವಾಗಿದ್ದರೆ, ಡೈನಾಮಿಕ್ ಮೋಡ್ನಲ್ಲಿ ಥ್ರೋಟಲ್ ರೆಸ್ಪಾನ್ಸ್ ಶಾರ್ಪ್ ಆಗಿರುತ್ತದೆ, ಜೊತೆಗೆ ಸ್ಟಿಯರಿಂಗ್ ವೀಲ್ ಕೂಡ ಭಾರವಾಗಿರುತ್ತದೆ. ಇನ್ನು ಕಂಫರ್ಟ್ ಮೋಡ್ ಈ ಎರಡು ಮೋಡ್ಗಳನ್ನು ಬ್ಯಾಲೆನ್ಸ್ ಮಾಡುತ್ತದೆ. ಇಕ್ಯೂಸಿ ಎಸ್ಯುವಿಯ ಮುಂಭಾಗದಲ್ಲಿ ಸಾಮಾನ್ಯ ಕಾಯಿಲ್ ಓವರ್ ಹಾಗೂ ಹಿಂಭಾಗದಲ್ಲಿ ಏರ್ ಸಸ್ಪೆನ್ಷನ್ ಸೆಟಪ್ಗಳನ್ನು ಅಳವಡಿಸಲಾಗಿದೆ. ಇದರಿಂದಾಗಿ ಎರಡನೇ ಸಾಲಿನಲ್ಲಿ ಮುಂಭಾಗಕ್ಕಿಂತ ಹೆಚ್ಚಿನ ಆರಾಮವನ್ನು ಪಡೆಯಬಹುದು. ಈ ಎಸ್ಯುವಿಯ ಮೇಲಿರುವ ಬಾಡಿ ರೋಲ್ ಕಡಿಮೆಯಾಗಿದೆ. ಈ ಎಸ್ಯುವಿಯು ಈ ಸೆಗ್ಮೆಂಟಿನಲ್ಲಿಯೇ ಕಡಿಮೆ ಎನ್ನಬಹುದಾದ 142 mm ಗ್ರೌಂಡ್ ಕ್ಲಿಯರೆನ್ಸ್ ಅನ್ನು ಹೊಂದಿದೆ. ಇದರಿಂದಾಗಿ ದೊಡ್ಡ ಅಂಪುಗಳಲ್ಲಿ ಅಂಡರ್ ಬಾಡಿಗೆ ಹಾನಿಯಾಗುವ
ಅಸಾಧ್ಯತೆಗಳಿವೆ. ಇಕ್ಯುಸಿ ಎಸ್ಯುವಿಯಲ್ಲಿರುವ ಅಗಲವಾದ 255/45 R20 ಟೈರ್ಗಳು ಹೆಚ್ಚಿನ ಗ್ರಿಪ್ ಅನ್ನು ಹೊಂದಿವೆ. ಇದು ಎಲೆಕ್ಟ್ರಾನಿಕ್ ಎಸ್ಯುವಿ ಆಗಿರುವ ಕಾರಣಕ್ಕೆ ರಸ್ತೆ ಹಾಗೂ ಟೈರ್ ಶಬ್ದಗಳನ್ನು ಹೊರತುಪಡಿಸಿ ಬೇರೆ ಯಾವುದೇ ಶಬ್ದಗಳು ಒಳಕ್ಕೆ ಕೇಳಿಸುವುದಿಲ್ಲ. ಇಕ್ಯುಸಿ ಎಸ್ಯುವಿಯ ಇನ್ಸುಲೇಷನ್ ಹಾಗೂ ಎನ್ವಿಎಚ್ ಲೆವೆಲ್ ಹೆಚ್ಚಿನ ಗುಣಮಟ್ಟದಲ್ಲಿರುವ ಕಾರಣಕ್ಕೆ ಶಬ್ದಗಳು ಹೆಚ್ಚಿನ ಪ್ರಮಾಣದಲ್ಲಿ ಕೇಳಿಸುವುದಿಲ್ಲ. ಇಕ್ಯುಸಿ 400 ಎಸ್ಯುವಿಯು ಹಲವಾರು ಚಾರ್ಜಿಂಗ್ ಆಯ್ಕೆಗಳನ್ನು ಹೊಂದಿದೆ. ಮೊದಲನೆಯದಾದ ವಾಲ್ ಸಾಕೆಟ್ ಚಾರ್ಜರ್ ಮೂಲಕ ಈ ಕಾರಿನಲ್ಲಿರುವ ಬ್ಯಾಟರಿಯು 20 ಗಂಟೆಗಳಲ್ಲಿ ಪೂರ್ತಿಯಾಗಿ ಚಾರ್ಜ್ ಆಗುತ್ತದೆ. ಎಸಿ ಚಾರ್ಜರ್ ಈ ಎಸ್ಯುವಿಯನ್ನು ಸುಮಾರು 10 ಗಂಟೆಗಳಲ್ಲಿ ಪೂರ್ತಿಯಾಗಿ ಚಾರ್ಜ್ ಮಾಡಿದರೆ ಫಾಸ್ಟ್ ಚಾರ್ಜರ್ ಈ ಎಸ್ಯುವಿಯನ್ನು 90 ನಿಮಿಷಗಳಲ್ಲಿ ಪೂರ್ತಿಯಾಗಿ ಚಾರ್ಜ್ ಮಾಡುತ್ತದೆ. ಇನ್ನು ಈ ಎಲೆಕ್ಟ್ರಿಕ್ ಎಸ್ಯುವಿಯ ಬಗ್ಗೆ ನಮ್ಮ ಅಭಿಪ್ರಾಯವನ್ನು ಹೇಳುವುದಾದರೆ, ಮರ್ಸಿಡಿಸ್ ಬೆನ್ಸ್ ಇಕ್ಯುಸಿ 400 ಎಸ್ಯುವಿಯು ಜಿಎಲ್ಸಿ ಮಾದರಿಯನ್ನು ಆಧರಿಸಿದ್ದರೂ ಫ್ಯೂಚರಿಸ್ಟಿಕ್ ಆಗಿ ಕಾಣುತ್ತದೆ. ಈ ಎಸ್ಯುವಿ ಮರ್ಸಿಡಿಸ್ ಬೆನ್ಸ್ ಕಂಪನಿಯು ದೇಶೀಯ ಮಾರುಕಟ್ಟೆಯಲ್ಲಿ ಬಿಡುಗಡೆಗೊಳಿಸಿರುವ ಮೊದಲ ಎಲೆಕ್ಟ್ರಿಕ್ ವಾಹನವಾಗಿದೆ. ಸದ್ಯಕ್ಕೆ ಈ ಎಸ್ಯುವಿಗೆ ಯಾವುದೇ ಪ್ರತಿಸ್ಪರ್ಧಿಗಳು ಇಲ್ಲದಿದ್ದರೂ ಮುಂಬರುವ ದಿನಗಳಲ್ಲಿ ಬಿಡುಗಡೆಯಾಗುವ ಆಡಿ ಇಟ್ರಾನ್ ಎಸ್ಯುವಿಗೆ ಪೈಪೋಟಿಯನ್ನು ನೀಡಲಿದೆ. ಇಕ್ಯುಸಿ ಎಸ್ಯುವಿಯು ಹಲವಾರು ಫೀಚರ್ಗಳನ್ನು ಹೊಂದಿದೆ. ಈ 4x4 ಎಲೆಕ್ಟ್ರಿಕ್ ಎಸ್ಯುವಿಯಲ್ಲಿ ಗ್ರೌಂಡ್ ಕ್ಲಿಯರೆನ್ಸ್ ಅನ್ನು ಹೊರತುಪಡಿಸಿ ಬೇರೆ ಯಾವುದೇ ನ್ಯೂನತೆಗಳಿಲ್ಲ. ಹೆಚ್ಚು ಹಣವನ್ನು ಖರ್ಚು ಮಾಡಿ ಪರಿಸರ ಸ್ನೇಹಿ ಕಾರುಗಳನ್ನು ಖರೀದಿಸಬಯಸುವವರು ಈ ಎಲೆಕ್ಟ್ರಿಕ್ ಎಸ್ಯುವಿಯನ್ನು ಖರೀದಿಸಬಹುದು.